Dear viewers, welcome to SLN Tech channel. ಆತ್ಮೀಯ ವೀಕ್ಷಕರೇ, SLN Techಗೆ ತಮಗೆ ಆತ್ಮೀಯವಾದ ಸ್ವಾಗತ. Today I am going to explain about electrical stove spares and electrical kettle spares. ನಾನು ಈ ದಿನ ನಿಮಗೆ ಎಲೆಕ್ಟ್ರಿಕ್ ಸ್ಟವ್ ಸ್ಪೇರ್ಸ್ ಬಗ್ಗೆ ಮತ್ತು ಎಲೆಕ್ಟ್ರಿಕಲ್ ಕೆಟಲ್ ಸ್ಪೇರ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದು ಭಾಳ ವೆರಿ ಟೆಕ್ನಿಕಲ್ ವಿಡಿಯೋ, ಸ್ಕಿಪ್ ಮಾಡ್ದೇ ನೋಡಿ. ಇದ್ರ ರೇಟ್ಸು ಮತ್ತು ಎಲ್ಲಿ ಯಾವ್ಯಾವ ಥರ ಸಿಗುತ್ತೆ ಇದೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಮನೆಯಲ್ಲೇ ಕೂತು ಇಷ್ಟು ಸ್ಪೇರ್ ಇದ್ದರೆ ನೀವು ಮನೆಯಲ್ಲೇ ರೀಪ್ಲೇಸ್ ಮಾಡ್ಕೋಬೋದು, ನಿಮ್ಮ ರೆಡಿ ಮಾಡ್ಕೋಬೋದು. ಮತ್ತು ನೀವು ಅಂಗಡಿಗಳಿಗೆ ಹೋದಾಗ ನಿಮಗೆ ಮೋಸ ಆಗ್ದಂಗೆ ನಿಮಗೆ ಎಲ್ಲ ಸ್ಪೇರ್ಸ್ ಬಗ್ಗೆ ಏನೇನು ಪ್ರೈಸಸ್ ಇದೆ ಅದೆಲ್ಲ ರಿವೀಲ್ ಮಾಡ್ತೀನಿ. ಡೋಂಟ್ ಸ್ಕಿಪ್ ದಿಸ್ ವಿಡಿಯೋ, ವಾಚ್ ಫುಲ್ಲಿ. ನೀವು ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ನಿಮಗೆ ಇದೇ ಥರ ಟೆಕ್ನಿಕಲ್ ವಿಡಿಯೋಗಳಿಗಾಗಿ SLN Tech ಚಾನಲ್ನ ಫಾಲೋ ಮಾಡ್ತಾಯಿರಿ. ಇದೇ ಥರ ಹೊಸ ಹೊಸ ಟೆಕ್ನಿಕಲ್ ಐಟಮ್ ಬಗ್ಗೆ ನಿಮಗೆ ನಾವು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ಫಸ್ಟು ನಾನು ಎಲೆಕ್ಟ್ರಿಕ್ ಸ್ಟವ್ ಬಗ್ಗೆ ಹೇಳ್ತೀನಿ. ಎಲೆಕ್ಟ್ರಿಕ್ ಸ್ಟವ್ ಇದು ಈ ಥರ ಇರ್ತದೆ. ಇದು ಕಾಯಿಲು, ಇದು ರೆಗ್ಯುಲೇಟರ್ ಸ್ವಿಚ್ಚು. ಇದಕ್ಕೆ ಕನೆಕ್ಷನ್ಗೆ ಈ ಥರ ಬರುತ್ತೆ. ಇದು ಐರನ್ ಕನೆಕ್ಟರ್ ಅಂತ ಈ ಥರ ಕನೆಕ್ಟ್ ಆಗುತ್ತೆ. ಇದು ಐರನ್ ಕನೆಕ್ಟ್ರು. ಈ ಮೂರು ಐಟಮ್ಮು ಇದ್ದರೆ ನೀವು ಎಲೆಕ್ಟ್ರಿಕ್ ಸ್ಟವನ್ನು ಮನೇಲಿ ಕೂತು ರೆಡಿ ಮಾಡ್ಬೋದು. ಇದರಲ್ಲಿ ನಿಮಗೆ ಎರಡು ಥರ ಕಾಯಿಲ್ ಬರ್ತದೆ. ಒಂದು 2000 ವ್ಯಾಟ್, ಇದು 1250 ವ್ಯಾಟ್. ಇದು ತೀಟಾ ಕಂಪ್ನಿ, ಇಂಡಿಯಾಸ್ ನಂಬರ್ 1 ಕಾಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ತೀಟಾ ಕಂಪ್ನಿ. ಇದು 1 ಇಯರ್ ವಾರಂಟಿ ಇರ್ತದೆ. ಮತ್ತು ಇದು ಐರನ್ ಕನೆಕ್ಟ್ರು. ದಿಸ್ ವಿಲ್ ಕಾಸ್ಟ್ ಯು 40 ರುಪೀಸ್. ಇದು 550ಗೆ ಸಿಗುತ್ತೆ, ಇದು 450ಗೆ ಸಿಗುತ್ತೆ, ಇದು 40 ರುಪೀಸಿಗೆ ಸಿಗುತ್ತೆ. ನಿಮಗೆ ರೆಗ್ಯುಲೇಟರ್ ಸ್ವಿಚ್ಚು ಅಥವಾ ರೋಟ್ರಿ ಸ್ವಿಚ್ ಅಂತ ಕರೀತಾರೆ ಇದನ್ನು. ದಿಸ್ ವಿಲ್ ಕಾಸ್ಟ್ ಯು 70 ರುಪೀಸ್ ಈಚ್. ಇಷ್ಟು ನಿಮಗೆ ಸ್ಟವ್ ಬಗ್ಗೆ ಸ್ಪೇರ್ಸ್. ಇವು 3 ಸ್ಪೇರ್ ಇದ್ದರೆ ಯು ಕ್ಯಾನ್ ರಿಪೇರ್ ಯುವರ್ ಸ್ಟವ್ ಬೈ ಸಿಟ್ಟಿಂಗ್ ಇನ್ ಯುವರ್ ಹೋಮ್. ನೆಕ್ಸ್ಟ್ ಐಟಮ್ ಈಸ್ ಎಲೆಕ್ಟ್ರಿಕಲ್ ಕೆಟ್ಲ್. ಇದು ಎಲೆಕ್ಟ್ರಿಕಲ್ ಕೆಟ್ಲು. ನವೆಡೇಸ್ ಇಟ್ ಮೋಸ್ಟ್ಲಿ ಯೂಸ್ಡ್ ಇನ್ ಆಲ್ ಹೋಮ್ಸ್. ಮನೆಗಳಲ್ಲಿ ನೀರು ಸ್ವಲ್ಪ ಕಾಯಿಸ್ಲಿಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ದಿಸ್ ಇಸ್ ಕಾಲ್ಡ್ ಎಲೆಕ್ಟ್ರಿಕ್ ಕೆಟ್ಲು. ಇದು ಟಾಪು, ಇದು ಬೇಸು. ಇದು ಫೀಮೇಲ್ ಕಾಂಟ್ಯಾಕ್ಟು, ಇದು ಮೇಲ್ ಕಾಂಟ್ಯಾಕ್ಟು, ಇದು ಫೀಮೇಲ್ ಕಾಂಟ್ಯಾಕ್ಟ್, ಮತ್ತು ಇದು ಸ್ವಿಚ್ಚು. ಈ 3 ಐಟಮ್ ಇದರಲ್ಲಿ ಬೇಸಿಕ್ಕಾಗಿ ಬೇಕಾಗಿರುವಂಥದ್ದು. ಇಲ್ಲಿ ಇದು ಮೇಲ್ ಕಾಂಟ್ಯಾಕ್ಟು, ಇದು ಫೀಮೇಲ್ ಕಾಂಟ್ಯಾಕ್ಟ್. ಈ ಥರ ಕಾಂಟ್ಯಾಕ್ಟ್ ಆಗುತ್ತೆ ನಿಮಗೆ. ಇವೆರಡು ಸೇರಿ ನಿಮಗೆ ಯು ವಿಲ್ ಗೆಟ್ ಇಟ್ ಫಾರ್ 120. ದಿಸ್ ಇಸ್ ಫಾರ್ 50, ದಿಸ್ ಇಸ್ ಫಾರ್ 70. ಇದು ಥರ್ಮೋಸ್ಟಾಟ್ ಇರುತ್ತೆ, ಥರ್ಮೋಸ್ಟಾಟ್ ಕಂಟ್ರೋಲ್ ಇರ್ತದೆ. ದಿಸ್ ವಿಲ್ ಬಿ ಫಿಟೆಡ್ ಇನ್ ದಿ ಕೆಟಲ್ ಟಾಪ್. ಇದರಲ್ಲಿ ಟಾಪಲ್ಲಿ ಫಿಟ್ ಮಾಡಿರ್ತಾರೆ. ಇಲ್ಲಿ ಇದಕ್ಕೆ ಥರ್ಮೋಸ್ಟಾಟ್ ಕಂಟ್ರೋಲ್ ಇರುತ್ತೆ. ಇದು ಬೇಸು. ಇಲ್ಲಿ ಬರುತ್ತೆ, ಈ ಬೇಸಲ್ಲಿ ಫಿಟ್ ಆಗಿರ್ತದೆ. ಇದು ಸಪ್ರೇಟಾಗಿ ಫುಲ್ ಬೇಸಿಸ್ ಸಿಗುತ್ತೆ. ಯು ವಿಲ್ ಗೆಟ್ ಇಟ್ ಫಾರ್ 150 ರುಪೀಸ್ ಫುಲ್ ಬೇಸ್ ವಿತ್ ಕಾರ್ಡ್. ಆಮೇಲೆ ಇದು ಸ್ವಿಚಸ್ಸು. ಥರ್ಮೋಸ್ಟಾಟ್ ಇರುತ್ತೆ, ಇದರಲ್ಲೂ ಥರ್ಮೋಸ್ಟಾಟು ಇರೋದ್ರಿಂದ ಇದು ನಿಮಗೆ ಪ್ರೀಸೆಟ್ ಟೆಂಪ್ರೇಚರ್ ರೀಚ್ ಆದ ತಕ್ಷಣ ಈ ಸ್ವಿಚ್ಚು ಆಟೋಮೆಟಿಕ್ಕಾಗಿ ಟ್ರಿಪ್ ಆಗಿಬಿಡುತ್ತೆ. ನೀವೇನು ಆಫ್ ಮಾಡಬೇಕು ಅಂತ ಏನಿಲ್ಲ, ಇದು ಟ್ರಿಪ್ ಆಗಿಬಿಡ್ತದೆ ಆಟೋಮೆಟಿಕ್ಕಾಗಿ. ಇದು 100 ಸೆಲ್ ಬರ್ತದೆ. ಇದು 100, ಇದು 100, ಇದು 50 ಬಾಕ್ಸಸ್ ಬರ್ತದೆ. ನೀವು ಬಾಕ್ಸ್ ಪ್ರೈಸ್ ತಗೊಂಡ್ರೆ ಇನ್ನೂ ಹೋಲ್ಸೇಲ್ ಪ್ರೈಸು ಇನ್ನೂ ಕಡಿಮೆ ಆಗುತ್ತೆ. ನಮ್ಮಲ್ಲಿ ನೀವು ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ನಿಮಗೆ ಬಾಕ್ಸ್ ಪ್ರೈಸಲ್ಲಿ ಸಿಗುತ್ತೆ.
ಎಷ್ಟು ಕ್ವಾಂಟಿಟಿ ಬೇಕಾದರೂ ನಮ್ಮ ಫೋನ್ ನಂಬರು ಕೊಟ್ಟಿರ್ತೀವಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ವಿಡಿಯೋದಲ್ಲಿ ಹಾಕಿದ್ದೀವಿ. ನೋಡಿ ನೀವು ಆರ್ಡ್ರ್ ಮಾಡ್ಬೋದು, ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ತಗೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಇದು ಹೆಲ್ಪ್ಫುಲ್ ಆಗಿದ್ದಲ್ಲಿ ನಿಮಗೆ ದಯಮಾಡಿ SLN ಟೆಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಕಮೆಂಟ್ಸ್ ಏನಾದ್ರು ಇದ್ದರೆ ಹಾಕಿ. ಮತ್ತು ಯಾವುದಾದ್ರು ಹೊಸ ವಿಷಯದ ಬಗ್ಗೆ ವಿಡಿಯೋ ಏನಾದ್ರು ಬೇಕಿದ್ದರೆ ಯಾವ ವಿಡಿಯೋ ಹಾಕ್ಬೇಕು ಅಂತ ಹೇಳಿ, ನಾವು ಅದನ್ನು ಟೆಕ್ನಿಕಲ್ಲಾಗಿರುವಂಥ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಮರಿದೇ ನೀವು SLN ಟೆಕ್ ಚಾನಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ SLN ಟೆಕ್ ಚಾನಲ್.